ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ಕು ಅಕ್ಕಿಗಳಿಗೆ ಕ್ಯಾಂಕರ್ ಬಗ್ಗೆ ಮಾತನಾಡೋಣ. ನೋಡಿ, ಇದೊಂದೊಂದು ಪಟ್ಟ ಇದು ವೆಯ್ಟ್ ಲಾಸ್ ಹಾಕೋಗ್ತಾ ಇದೆ. ಮೇವು ಸರಿಯಾಗಿ ಮೈತಲ್ಲ, ತಿಂದಿದ್ದೆಲ್ಲ ಕಕ್ಕೊತಾ ಇದೆ. ಇದು ಕ್ಯಾಂಕರ್ ಸಿಮ್ಟಮ್ಸ್. ಇದು ಈ ಥರ ಆದಾಗ ಅಕ್ಕಿಗಳು ಮೇವೆತ್ತೋದನ್ನ ಬಿಟ್ಬಿಡ್ತವೆ. ಇದಿನ್ನೂ ಚಿಕ್ಕ ಪಟ್ಟ, ಇದು ಫುಲ್ ವೆಯ್ಟ್ ಲಾಸ್ ಆಗಿಬಿಟ್ಟಿದೆ. ವೆಯ್ಟ್ ಲಾಸ್ ಆಗೋಗಿ ನೋಡಿ, ಈ ಥರ ಬಿಟ್ಟರೆ ಅದ ಕೈಲಿ ಆಡೋಕ್ಕೂ ಶಕ್ತಿ ಇರಲ್ಲ, ಹಾಗೆ ಬಿದ್ದೋಗ್ತದೆ. ಇದು ಸಿಮ್ಟಮ್ಸ್ ನೋಡಿ, ಹಾಗೆ ನಿಶಕ್ತಿ ಇರ್ತದೆ, ವೀಕ್ನೆಸ್ಸು. ಇದ್ರದ್ದು ಸಿಮ್ಟಮ್ಸ್ ಇರ್ತದೆ ಫ್ರೆಂಡ್ಸ್. ಇದು ಕಾಮನ್ ಆಗಿ ಲಾಫ್ಟ್ಗಳಲ್ಲಿ ಜಾಸ್ತಿ ಮಾಯ್ಶ್ಚರ್ ಅಂದರೆ ತೇವಾಂಶ ಇದ್ದಾಗ, ಈ ತುಂಬ ಚಳಿಗಾಲದಲ್ಲಿ, ಆಮೇಲೆ ಬಿಸಿಲುಗಾಲದಲ್ಲಿನೂ ಬರ್ತದೆ. ಅಕ್ಕಿಗಳು ಬಿಸಿಲುಗಾಲದಲ್ಲಿ ಡಿಹೈಡ್ರೇಷನ್ ಆಗಿ ಉಜ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಅಂಥ ಟೈಮಲ್ಲಿ ಈ ಕ್ಯಾಂಕರ್ ಅನ್ನೋ ಒಂದು ಸಿಮ್ಟಮ್ ಕಾಣಿಸ್ಕೊತದೆ ಅಕ್ಕಿಗಳಿಗೆ. ಅದೊಂದು ಇನ್ನೊಂದು ರೀತಿ ಹೇಳ್ಬೇಕಂದ್ರೆ ಸ್ಟೊಮಕ್ ಅಲ್ಸರ್ ಅಂತ, ಅಂದರೆ ಹೊಟ್ಟೆಯಲ್ಲಿ ಅಲ್ಸರ್ ಥರ ಹುಣ್ಣುಗಳಾಗೋದು. ಇನಿಷಿಯಲ್ ಸ್ಟೇಜಸಲ್ಲಿ ಅದು ಗೊತ್ತಾಗಲ್ಲ. ಅದು ಐಡೆಂಟಿಫೈ ಮಾಡಬೇಕಂದ್ರೆ ಅಂದರೆ ವೆಯ್ಟ್ ಲಾಸ್ ಆಗ್ತಾ ಇರ್ತವೆ. ಆಮೇಲೆ ರಫಲ್ಡ್ ಫೆದರ್ಸ್ ಅಂದರೆ ನೋಡಿ, ಈ ರೀತಿ ಪುಕ್ಕಾಗ್ಲು ಎತ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಡ್ತವೆ. ಎಲ್ಲೂ ಓಡಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಇದ್ರ ಜೊತೆ ಪಟ್ಟ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದೆ. ಇದು ಊಟ ಬಿಟ್ಬಿಟ್ಟು ವೆಯ್ಟ್ ಲಾಸ್ ಆಗೋಗಿ ಅಕ್ಕಿ ಎಷ್ಟು ದಿನೇ ವೀಕ್ ಆಗ್ತಾಯಿದೆ. ಪ್ಲಸ್ ಕಾನಿಯಲ್ಲಿ ನೋಡಿದ್ರೆ ಕಕ್ಕೊಂಡಿರ್ತದೆ. ನೀವೇನೇ ಮೇವು ತಿನ್ಸಿದ್ರು ಅದರಲ್ಲಿ ಒಂದಿಷ್ಟು ಕಕ್ಕಿರ್ತದೆ. ಆಮೇಲೆ ಮೋಷನ್ ಮಾಡೋವಾಗ ನೀರು ಮಾಡಿ ಯೆಲ್ಲೋ ಕಲರ್ದು ಒಂದು ಸ್ವಲ್ಪ ಡ್ರಾಪಿಂಗ್ ಇರ್ತದೆ, ಪೇಸ್ಟ್ ಥರ ಇರ್ತದೆ. ಕೋಲ್ಗೇಟ್ ಪೇಸ್ಟ್ ನಾವು ಬ್ರಷ್ ಮಾಡೋಕ್ಕೆ ಹಿಂಡ್ಕೊಂಡ್ರೆ ಯಾವ ರೀತಿ ಬರ್ತದೆ ಆ ರೀತಿ ನೀರು ಸೈಡಲ್ಲೆಲ್ಲ ಇರ್ತದೆ. ಆ ಕೋಲ್ಗೇಟ್ ಪೇಸ್ಟ್ ಟೈಪ್ ಯೆಲ್ಲೋ ಕಲರ್ದು ಒಂದು ಸ್ವಲ್ಪ ಪೇಸ್ಟ್ ಥರ ಬಂದಿರ್ತದೆ. ಇದ್ರ ಕ್ಯಾಂಕರ್ದು ಸಿಮ್ಟಮು. ಇದು ಜಾಸ್ತಿ ಆದಾಗ ಏನಾಗುತ್ತೆ, ಹೊಟ್ಟೆಯಲ್ಲಿ ಸ್ಟಾರ್ಟ್ ಆಗೋದ್ರಿಂದ ಅಲ್ಸರು ಹಾಗೆ ಅದು ಸ್ಪ್ರೆಡ್ ಆಗ್ತಾ ರೆಸ್ಪಿರೇಟರಿ ಸಿಸ್ಟಮ್, ಲಿವರ್ಗೆ ಆಗುತ್ತೆ. ಲಿವರಿಂದ ಗಂಟ್ಲು, ಈ ಥ್ರೋಟಲ್ಲೆಲ್ಲ ಅಲ್ಸರ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಯೆಲ್ಲೋ ಕಲರ್ ಗುಳ್ಳೆಗಳು, ಇದು ಗಂಟ್ಲು ಬರುತ್ತೆ. ಕೆಲವಕ್ಕೆ ಗಂಟ್ಲಲ್ಲೇ ಕಾಣಿಸ್ಕೊಂಡ್ಬಿಡ್ತದೆ. ಅಂದರೆ ಫುಲ್ ಅದು ಏಸೋಫೇಗಸ್ ಅಂತ ಏನಂತೀವಿ, ಗಂಟ್ಲು ನಾಳ, ಅಲ್ಲೆಲ್ಲ ಸ್ಪ್ರೆಡ್ ಆಗ್ತದೆ. ಅದು ಹೊಟ್ಟೆಯಿಂದ ಹಿಡಿದು ಅದು ಲಿವರ್ಗೆ ಅಂಟ್ಕೊಂಡಾಗ ಅಕ್ಕಿ ಫೈನಲ್ ಸ್ಟೇಜಲ್ಲಿ ಸತ್ತೋಗ್ಬಿಡ್ತದೆ. ಅದನ್ನು ಮೊದಲೇ ಐಡೆಂಟಿಫೈ ಮಾಡಬೇಕು. ಯಾವಾಗ ಅಕ್ಕಿ ಯೆಲ್ಲೋ ಕಲರ್ ಪೇಸ್ಟ್ ನೀರು ಬೇದಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತದೆ, ವೆಯ್ಟ್ ಲಾಸ್ ಆಗ್ತಾ ಇರ್ತದೆ, ಮೇವು ತಿಂದರೂ ಕಕ್ಕೊತಾ ಇರ್ತದೆ, ವಾಮಿಟು. ಕೆಲವ್ರು ಹೇಳ್ತಾರೆ ನನಗೆ, ನಮ್ಮ ಅಕ್ಕಿಗೆ ವಾಮಿಟೇ ನಿಲ್ತಾ ಇಲ್ಲ ಅಂತ. ಅದೆಲ್ಲ ಸ್ಟೊಮಕ್ ಅಲ್ಸರಿಂದ ನಿಲ್ಲಲ್ಲ ಅದು. ಸೊ ಅಂಥ ಟೈಮಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಸುಮಾರೊಂದು ಇಯರ್ ಎಂಡ್, ನಮ್ಮ ಆಫೀಸಲ್ಲಿ ಇಯರ್ ಎಂಡ್ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಇವತ್ತು ಇದೊಂದು ಹಾಕೋಣ ಅನ್ನೋ ವೀಡಿಯೋ ಅಂದ್ಬಿಟ್ಟು ನೈಟ್ ಬಂದು, ಈಗ ಸುಮಾರು 11 o'clock ಟೈಮು, ಲಾಫ್ಟಲ್ಲಿ ಅಕ್ಕಿಗಳಿಗೆ ನೀರು ಕೊಡೋಕ್ಕೆ ಬಂದಾಗ ಸ್ವಲ್ಪ ಫ್ರೀ ಇದೀನಲ್ಲ ಅಂದ್ಬಿಟ್ಟು ಈ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ವಿಜುವಲಿಟಿ ಕ್ಲಿಯರ್ ಇರಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ಟೈಮ್ ಅಡ್ಜಸ್ಟ್ ಆಗದಿರೋ ಕಾರಣದಿಂದ ನೈಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಟೈಮಲ್ಲಿ ಇದು ಕಾಮನ್. ಇದು ಇವಾಗ ತುಂಬ ಕೋಲ್ಡು. ಕರ್ನಾಟಕದಲ್ಲಿ ರಾತ್ರಿ ಹೊತ್ತು -10ವರೆಗೂ ಬರ್ತಾಯಿದೆ ಟೆಂಪ್ರೇಚರು. ಈ ಟೆಂಪ್ರೇಚರ್ಗೆ ಅಕ್ಕಿಗಳಲ್ಲಿ ಕ್ಯಾಂಕರ್ ಅನ್ನೋ ಕಾಯಿಲೆ ಕಾಣಿಸ್ಕೊಳ್ಳೋದು ಜಾಸ್ತಿ. ಈ ಕ್ಯಾಂಕರ್ ಅಂತ ಬಂದು ಬೇರೆಯವ್ರು ಇಟ್ಟೋದು ನೋಡಿ, ಈ ರೀತಿ ಮಾಡೋದ್ರಿಂದ ಇವಾಗ ಈ ಪಟ್ಟಾಗೂ ಡಿಸೀಸು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಇದು ಕುಡಿಸಿದ ನೀರನ್ನ ಇನ್ನೊಂದು ಅಕ್ಕಿಗೆ ಕುಡಿಸೋದು, ಇದಕ್ಕೆ ಮುಟ್ಟಿದ ಕೈಗಳಲ್ಲೇ ಇನ್ನೊಂದು ಅಕ್ಕಿನ ಮುಟ್ಕೊಂಡಾಗ ಈ ಡಿಸೀಸು ಸ್ಪ್ರೆಡ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದನ್ನ ಇವಾಗ ಯಾವ ರೀತಿ ಟ್ರೀಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನೀಗ ತೋರಿಸ್ಕೊಡ್ತೀನಿ. ದಯವಿಟ್ಟು ಇವಾಗ ಯಾರ್ಯಾರ ಲಾಫ್ಟಲ್ಲಿ ಅಕ್ಕಿಗಳು ವಾಮಿಟ್ ಮಾಡ್ಕೊತಾ ಇದ್ದಾವೆ, ವೆಯ್ಟ್ ಲಾಸ್ ಆಗ್ತಾ ಇದ್ದಾವೆ ಅಂಥವರು ಈ ರೀತಿ ಒಂದು ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಬನ್ನಿ ಇವಾಗ ಯಾವ ರೀತಿ ಟ್ರೀಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮೊದಲು ಇದನ್ನು, ಈ ಕ್ಯಾಂಕರ್ ಅಂತ ನಮಗೆ ಗೊತ್ತಾಗೋದೇ ಅದು ಬಾಯಲ್ಲಿ ಯೆಲ್ಲೋ ಕಲರ್ದು ಉಂಡೆಗಳ ಟೈಪ್ ಬಂದವಾಗ. ಅಂಥ ಟೈಮಲ್ಲಿ ನಾವು ಕ್ಯಾಂಕರ್ ಅಂದ್ಕೊತೀವಿ. ಆ್ಯಕ್ಚುಲಿ ಅದು ಅದಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗುತ್ತೆ. ಅಕ್ಕಿ ಯಾವಾಗ ವಾಮಿಟ್ ಮಾಡ್ಕೊಳ್ತಾ ಇರ್ತದೆ, ವೆಯ್ಟ್ ಲಾಸ್ ಆಗ್ತಾ ಇರ್ತದೆ, ಅಂಥ ಟೈಮಲ್ಲಿ ಅದನ್ನು ನಾವು ಸ್ಟೊಮಕ್ ಅಲ್ಸರು,
ಮೌತ್ ಅಲ್ಸರ್ ಆರ್ ಕ್ಯಾಂಕರ್ ಅಂತೇಳಿ ಡಿಸೈಡ್ ಮಾಡ್ಕೋಬೋದು. ಅಂಥ ಟೈಮಲ್ಲಿ ಇನಿಷಿಯಲ್ ಸ್ಟೇಜಸಲ್ಲೇ ನೋಡಿ, ಇದು ಬಿಗಿನಿಂಗ್ ನಾನು ಒಂದು 2 ಡೇಸಿಂದ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಫೀಡ್ ಅದು ತಿನ್ನಿಸಿದ್ದೆಲ್ಲ ವಾಮಿಟ್ ಮಾಡ್ತಾಯಿದ್ದೆ ಕಾನಿಯಲ್ಲಿ. ಆಮೇಲೆ ವಾಮಿಟ್ ಯಾವಾಗ ಮಾಡ್ತಾಯಿದೆ ಅಂತ ಗೊತ್ತಾಯಿತು, ಅವಾಗ ತಿಳ್ಕೊಂಡೆ ನಾನು ಇದು ಸಮಥಿಂಗ್ ಪ್ರಾಬ್ಲಮ್ ಅಂತೇಳಿ. ಆಮೇಲೆ ಸಪ್ರೇಟ್ ಕಾನಿಗೆ ಹಾಕ್ಬಿಟ್ಟು ನೋಡಿದಾಗ ಇದೇ ಪ್ರಾಬ್ಲಮ್ ಇರೋದು ಅಂತ ಗೊತ್ತಾಗಿ ವೆಯ್ಟ್ ಲಾಸ್ ಆಗೋಗಿ ಫುಲ್ ಸುಸ್ತಾಗಿದೆ. ಇದನ್ನು ಟ್ರೀಟ್ ಮಾಡೋದಕ್ಕೆ ನಾರ್ಮಲಾಗಿ ಈ ಹಳೆ ಮೆಥಡಲ್ಲಿ ಕ್ಯಾಂಕರ್ಗೆ ಫ್ಲಾಜಿಲ್ ಕೊಡಿ ಅಂತ ಹೇಳ್ತಾರೆ. ಅಂದರೆ ರೋನಿಡಜಾಲ್ ಅಂತ ಒಂದು ಕಂಟೆಂಟ್, ಅದು ಮೆಡಿಸಿನಲ್ ಕಂಟೆಂಟು, ಅದನ್ನು ಕೊಡ್ತಾಯಿದ್ದಾರೆ. ಅದಕ್ಕಿನ್ನೂ ಎಫೆಕ್ಟಿವ್ ಆಗಿ ಒಂದು ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ನಮ್ಮ ಸ್ನೇಹಿತರು ಮೈಸೂರಿಂದ ರಘು ಅಂತಿದ್ದಾರೆ, ಲಕ್ಷ್ಮೀಕಾಂತ ನಗರದಲ್ಲಿ. ಅವರು ನಮ್ಮ ತುಂಬ ಆಪ್ತರು. ಅವರೊಂದು ಕಾಂಬಿನೇಷನ್ ಹೇಳ್ಕೊಟ್ರು. ಅದನ್ನು ಸ್ಟಾರ್ಟ್ ಮಾಡಿದೆ, ಈಗಿಂದ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ. ಅವ್ರ ಹತ್ರನೂ ಒಂದೇ ದಿನಕ್ಕೆ ರೆಡಿ ಆಗಿಬಿಡ್ತದೆ ಇನಿಷಿಯಲ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದರೆ. ಅವ್ರು ಹೇಳಿರೋ ಮೆಡಿಸಿನ್ ನಾವು ಕೊಟ್ಟವಾಗ ಸ್ವಲ್ಪ 4th ಸ್ಟೇಜು ಅಥವಾ ಫೈನಲ್ ಸ್ಟೇಜಲ್ಲಿರೋಂಥ ಅಕ್ಕಿಗಳೂ ಒಂದು 5-6 ದಿನ ಟ್ರೀಟ್ಮೆಂಟ್ ಮಾಡಿದ್ರೆ ರೆಡಿ ಆಗ್ತಾ ಇದ್ದಾವೆ. ಅವ್ರದ್ದು ಹೇಳ್ಕೊಟ್ಟಿದ್ದ ಕಾಂಬಿನೇಷನ್ ಆ್ಯಂಟಿಬಯೋಟಿಕ್ ಏನಪ್ಪ ಅಂದರೆ, ಅದಕ್ಕೆ ಇದೊಂದು ಮಾಕ್ಸ್ ಕಿಡ್ ಅಂತ ಒಂದು ಟ್ಯಾಬ್ಲೆಟು, ಇದು ಅಮಾಕ್ಸಿಲಿನ್ ಕಂಟೆಂಟ್ನೇ. ಬಟ್ ಮಾಕ್ಸ್ ಕಿಡ್ 125 mg ತೊಗೊಳ್ಳಿ. ನನ್ನ ಹತ್ರ 250 mg ಇದೆ. ಇದು ಬೇರೆ ಬೇರೆ ಕಾಯಿಲೆಗಳಿಗೆ ಯೂಸ್ ಮಾಡ್ತೀನಿ ನಾನು, ಅದರಿಂದ ನಾನು 250 mg ಇಟ್ಕೊಂಡಿದ್ದೀನಿ. ಇದು ಕಟ್ಟಾಗೋಗಿರೋದ್ರಿಂದ ಕಾಣಿಸಲ್ಲ ನೋಡಿ, ಇಲ್ಲಿ ಮಾರ್ಕ್ಸ್ ಅಂತ ಇದೆ, ಇಲ್ಲಾಂದರೆ ಇಲ್ಲ ಮಾಕ್ಸಿಲಿನ್ ಕಂಟೆಂಟ್ ಇರುತ್ತೆ. ಅದು ಇದೊಂದು ಟ್ಯಾಬ್ಲೆಟು, ಪ್ಲಸ್ ಈ ಡಾಕ್ಸಿ1 ಅಂತ ಇದೊಂದು ಟ್ಯಾಬ್ಲೆಟು. ಇವೆರಡೂ ನಾನು ಲಾಸ್ಟಲ್ಲಿ ಇಮೇಜಸ್ ಹಾಕ್ತೀನಿ. ಟೈಮಲ್ಲಿ ನೀವು ನೋಡ್ಕೊಂಡು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತ ಹೇಳಿದ್ರೆ, ನಾನು ನೋಡಿ ಇಲ್ಲಿ ಮೊದಲೇ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮಾತ್ರೆನ 125 mg ಒಂದು ಮಾತ್ರೆನ 8 ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. 8 ಪೀಸು. ಇದು ಬಂದುಬಿಟ್ಟು ಡಾಕ್ಸಿ1 ಕ್ಯಾಪ್ಸಲ್. ಇದನ್ನು ಓಪನ್ ಮಾಡಿಬಿಟ್ರೆ ಇದರಲ್ಲಿ ಗೋಲಿಗಳು ಬರ್ತವೆ ನೋಡಿ, ಈ ರೀತಿ ಗೋಲಿ ಇರ್ತದೆ ಇದರಲ್ಲಿ. ಕ್ಯಾಪ್ಸೂಲ್ ಓಪನ್ ಮಾಡಿದಾಗ ಆ ಗೋಲಿಗಳು ಒಂದು 4 ಹಾಕ್ಕೊಳ್ಳಿ. ಪಟ್ಟ ಆದರೆ ಇದು ತುಂಬ ಚಿಕ್ಕದು, ಅದಕ್ಕೆ ನಾನು 4ರಿಂದ 5 ಹಾಕ್ಕೊತೀನಿ. ಐದಂದರೆ ಒಂದು 10ವರೆಗೂ ಹಾಕ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಒಂದು 10 ಕಾಳು ಬರೋ ಥರ ಹಾಕ್ಕೊಂಡು ಕ್ಲೋಸ್ ಮಾಡಿ ನೋಡಿ, ಒಂದು 10 ಕಾಳು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ 8 ಭಾಗ ಮಾಡಿರ್ತೀರಲ್ಲ, 8 ಭಾಗ ಮಾಡಿರೋದೊಂದು ಟ್ಯಾಬ್ಲೆಟು. ಕಾಲು ಭಾಗ ಅಲ್ಲ, ಕಾಲು ಭಾಗದಲ್ಲಿ ಅರ್ಧ ಭಾಗ ಮಾಡಿದ್ದೀನಿ. ಇದು ಒಂದು ಮಾತ್ರೆನ ಕಾಲು ಭಾಗ ಕಟ್ ಮಾಡಿದ್ರೆ 4 ಭಾಗ ಆಗುತ್ತೆ. ಇದನ್ನು 8 ಭಾಗ ಮಾಡಿದ್ದೀನಿ ಅಂದರೆ ಕಾಲು ಭಾಗದಲ್ಲಿ ಮತ್ತೆ ಕಾಲು ಭಾಗ ಮಾಡಿ ಇದನ್ನು ತಿನ್ನಿಸ್ಬೇಕು ಅಕ್ಕಿಗೆ. ನೋಡಿ, ಇದೆರಡು ಕಾಂಬಿನೇಷನಲ್ಲಿ ತಿನ್ಸಿದ್ರೆ ಒಂದೇ ನೈಟಲ್ಲಿ ಅಕ್ಕಿಗಳು ರೆಡಿ ಆಗಿಬಿಡ್ತವೆ ಫ್ರೆಂಡ್ಸ್. ಇನಿಷಿಯಲ್ ಸ್ಟೇಜಸ್ ಇದ್ದರೆ ಒಂದು ನೈಟಲ್ಲಿ. ಅವ್ರ ಹತ್ರನೂ ರೆಡಿಯಾಗಿದೆ, ನಮ್ಮ ಫ್ರೆಂಡ್ ಅವ್ರ ಹತ್ರ. ನಮಗೂ ಹೇಳೋದು ಒಂದು 2-3 ದೊಡ್ಡ ಅಕ್ಕಿಗಳಿಗೂ ಬಂದಿತ್ತು, ಟ್ರೈ ಮಾಡಿದ್ವಿ, ಚೆನ್ನಾಗಿ ವರ್ಕೌಟ್ ಆಯಿತು ಕ್ಯಾಂಕರ್ಗೆ. ಸೊ ಅದಕ್ಕೆ ಈ ಒಂದು ಮೆಡಿಸಿನ್ ಕಂಟೆಂಟ್ನ ಎಲ್ಲರಿಗೂ ತೋರಿಸೋಣ ಅಂತ ಇದೊಂದು ವಿಡಿಯೋ ಮಾಡಿದೆ ಅರ್ಜೆಂಟಾಗಿ ನೈಟ್ ಟೈಮಲ್ಲಿ. ಇದ್ರ ಜೊತೆಗೆ ಅಕ್ಕಿ ಸ್ವಲ್ಪ ಸುಸ್ತಾಗಿ ವೀಕ್ ಆಗೋಗಿರೋದ್ರಿಂದ, ಸ್ಟಮಕ್ ಅಲ್ಸರ್ ಬೇರೆ ಆಗೋಗಿರೋದ್ರಿಂದ ಡೈಜೆಷನ್ಗೆ ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು, ಪ್ಲಸ್ ಸ್ವಲ್ಪ ಹೊಟ್ಟೆಯಲ್ಲಿ ತಣ್ಣಗಿರಲಿ, ವಾಮಿಟ್ ನಿಲ್ಲಿಸ್ಕೊಳ್ಳಿ ಅಂತೇಳಿ ಇದೊಂದು ಸ್ಪೋರ್ಲ್ಯಾಕ್ ಪೌಡರ್ ಅಂತ ನಾನು ತೋರಿಸಿದ್ದೆ, ಲ್ಯಾಕ್ಟಿಕ್ ಆ್ಯಸಿಡ್ ಅಂತ. ಇದೇನಿಲ್ಲ, ಡೈಜೆಸ್ಟಿವ್ ಎನ್ಸಿಮ್ಸು, ಹೊಟ್ಟೆಗೆ ಒಳ್ಳೇದಿದು. ಹೊಟ್ಟೆಯಲ್ಲಿ ಈ ಥರ ಮೌತ್ ಅಲ್ಸರ್, ಸ್ಟಮಕ್ ಅಲ್ಸರ್ ಏನಾನ ಇದ್ದಾಗ, ಕ್ಯಾಂಕರ್ ಆ ಥರ ಇದ್ದಾಗ ಇದು ಚೆನ್ನಾಗಿ ಕೂಲ್ ಮಾಡುತ್ತೆ ಫ್ರೆಂಡ್ಸ್. ಅಕ್ಕಿಗಳು ಹೊಟ್ಟೆನ ತಣ್ಣಗಿಡಕ್ಕೆ ಟ್ರೈ ಮಾಡುತ್ತೆ, ಪ್ಲಸ್ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ, ವಾಮಿಟಿಂಗ್ ಆಗೋದಕ್ಕೆ ಬಿಡೋದಿಲ್ಲ. ಇದನ್ನು ನೀವು ನಾರ್ಮಲಾಗಿ 1 ಸ್ಯಾಚೆಟ್ ಬರುತ್ತೆ, ಇದು ಕಟ್ ಮಾಡಿಕೊಂಡ್ರೆ
ಇದನ್ನು ಮಿಕ್ಸ್ ಮಾಡಿಕೊಂಡು 1 ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ಅಕ್ಕಿಗೆ ಒಂದು 20 ml ಕುಡಿಸಿ, ಬೇರೆ ಅಕ್ಕಿಗಳಿಗೆ ಚೆನ್ನಾಗಿರೋ ಅಕ್ಕಿಗಳಿಗೆಲ್ಲ ಬೇಕಾದ್ರೆ ಕುಡಿಸ್ಕೋಬೋದು. ಇನ್ಷಿಯಲ್ ಏನೋ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನೋ ಇದ್ದರೆ ಸ್ಟೊಮಕ್ ಅಲ್ಸರ್ಸು ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ತದೆ. ಇಲ್ಲ ಇನ್ಫೆಕ್ಷನ್ ಆಗೋಗಿದ್ರೆ ಅಕ್ಕಿಗೆ ಈ ರೀತಿ ಇದು ಡಾಕ್ಸಿವನ್ನು ಆಮೇಲೆ ಮಾಕ್ಸ್ ಕಿಡ್, ಇದನ್ನು ಮಾಕ್ಸ್ ಕಿಡ್ ಬಂದುಬಿಟ್ಟು ನೀವು ಬೇಕಾದರೆ ಎಕ್ಸ್ಟರ್ನಲ್ ಅಲ್ಸರ್ಸ್ ಅಂದರೆ ಉಂಡೆಗಳಂದರೆ ಪಾಕ್ಸ್ ಅಂತ ಏನಂತೀವಿ, ಪಿಜನ್ ಪಾಕ್ಸು, ಅದ್ರ ಪಟ್ಟಾಗಳಿಗೂ ಚಿಕ್ಕ ಚಿಕ್ಕ ಪಟ್ಟಾಗಳಾದರೆ ಒಂದು 8 ಭಾಗ ಮಾಡಿ 1 ಭಾಗ ಬೆಳಗ್ಗೆ 1 ಭಾಗ ಬೆಳಗ್ಗೆ ಸಾಯಂಕಾಲ ಕೊಟ್ಕೊಂಬರ್ಬೋದು. ಕ್ಯಾಂಕರ್ಗೂ ಅಷ್ಟೇ 8 ಭಾಗ ಮಾಡಿ 1 ಭಾಗ ಬೆಳಗ್ಗೆ 1 ಭಾಗ ಸಾಯಂಕಾಲ. ಆಮೇಲೆ ಈ ಡಾಕ್ಸಿವನ್ನು ಒಂದು 10 ಕಾಳು ಬೆಳಗ್ಗೆ, ಒಂದು 10 ಕಾಳು ಸಾಯಂಕಾಲ, ಒಂದು 10 ಕಾಳು ಕೊಟ್ಕೊತ ಬಂದರೆ ಕ್ಯಾಂಕರು ಬೇಗ ರೆಡಿ ಆಗಿಬಿಡ್ತದೆ. ನಿಮಗೆ ಗಂಟ್ಲಲ್ಲಿ ಏನಾದರೂ ಯೆಲ್ಲೋ ಕಲರ್ ಇದು ಕಾಣಿಸ್ಕೊತಾ ಇದೆ ಅಂದರೆ ಒಂದು 7 ಡೇಸ್ವರೆಗೂ ಕೊಡಬೇಕಾಗಿ ಬರ್ತದೆ. ಇಲ್ಲ ಇನ್ಷಿಯಲ್ ಈ ಥರ ಸ್ಟೇಜಸಲ್ಲಿ ವೆಯ್ಟ್ ಲಾಸ್ ಆಗ್ತಾ ಇದ್ದಾಗ, ವಾಮಿಟಿಂಗ್ ಮಾಡ್ತಾಯಿದೆ ಅಕ್ಕಿ ಅಂದಾಗ ಇದನ್ನು ಕೊಟ್ಟರೆ ಒಂದು 2 ಡೇಸ್ ಇಲ್ಲ 3 ಡೇಸ್ ಕೊಟ್ಟರೆ ಕೋರ್ಸು ಅಕ್ಕಿಯಲ್ಲಿ ಕ್ಯಾಂಕರ್ ಕಂಪ್ಲೀಟು ಕಡಿಮೆ ಆಗಿಬಿಡ್ತದೆ ಫ್ರೆಂಡ್ಸ್. ಇದೊಂದು ಪಟ್ಟಾಗಿದೆ ಅಂದ್ಬಿಟ್ಟು ಬೇರೆ ಪಟ್ಟಾಗಳನ್ನ ಇಗ್ನೋರ್ ಮಾಡಬೇಡಿ. ಯಾಕಂದರೆ ಇದು ಕ್ಯಾಂಕರ್ ಬಂದುಬಿಟ್ಟು ಒಂದರಿಂದ ಒಂದಕ್ಕೆ ಸ್ಪ್ರೆಡ್ ಆಗುತ್ತೆ. ನಾವು ನೀರು ಇಟ್ಬಿಟ್ಟಿರ್ತೀವಿ ಗೊತ್ತಿಲ್ಲದೆ, ಎಲ್ಲ ಪಟ್ಟಾಗಳಿಗೆ ಕುಡಿಸ್ದಂಗೆ ಇದಕ್ಕೂ ಕುಡಿಸಿ ಯಾವುದು ಬೇರೆ ಪಟ್ಟಾಗಳಿಗೆ ಕುಡಿಸಿರ್ತೀವಿ. ಸೊ ಎಲ್ಲ ಪಟ್ಟಾಗಳಿಗೂ ಈ ರೀತಿ 3 ಡೇಸ್ ಟ್ರೀಟ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಕ್ಯಾಂಕರ್ ಅನ್ನೋ ಪ್ರಾಬ್ಲಮ್ಮೇ ಇರೋದಿಲ್ಲ. ನೋಡಿ, ಇದು ಸುಕ್ಕ ಹೊಡೆದಂಗೆ ಆಗೋಗಿ ವೆಯ್ಟ್ ಲಾಸ್ ಆಗ್ತಾಯಿದೆ. ಒಳ್ಳೆ ಆ್ಯಕ್ಟಿವ್ ಇತ್ತು ಪಟ್ಟ 3 ಡೇಸ್ ಬ್ಯಾಕು. ಇವತ್ತು ನಿಶಕ್ತಿಯಾಗಿ ಬಿಟ್ಟರೆ ಬಿದ್ದೋಗ್ತಾ ಇತ್ತು. ಸೊ ಇವತ್ತೇ ಫಸ್ಟ್ ಡೇ ಟ್ರೀಟ್ ಮಾಡ್ತಾಯಿದ್ದೀನಿ. ಇದು ವಾಸಿ ಆದಮೇಲೆ ಇದೇ ವಿಡಿಯೋಗೆ ಲಾಸ್ಟಲ್ಲಿ ಅಟ್ಯಾಚ್ ಮಾಡಿರ್ತೀನಿ ಫ್ರೆಂಡ್ಸ್, ನೋಡಿ. ಆಮೇಲೆ ದೊಡ್ಡ ಅಕ್ಕಿಗಳಿಗೂ ಇದೇ ರೀತಿ ಸಿಂಪ್ಟಮ್ಸ್ ಬರುತ್ತೆ. ದೊಡ್ಡ ಅಕ್ಕಿಗೆ ಬಂದಾಗ ಕಾಲು ಭಾಗ ಮಾತ್ರ ಕಟ್ ಮಾಡಿಕೊಂಡು ಇದೊಂದು 20 ಕಾಳು ಡಾಕ್ಸಿ ಒಂದು ಟ್ಯಾಬ್ಲೆಟ್ದು ಕ್ಯಾಪ್ಸುಲ್ದು ಒಂದು 10 ಇಂದ 20 ಕಾಳು ಹಾಕ್ಕೊಳ್ಳಿ. ಇದೊಂದು ಕಾಲು ಭಾಗ ಹಾಕ್ಕೊಂಡು ತಿನ್ನಿಸ್ಬಿಟ್ಟು ಸ್ಪೋರ್ಲ್ಯಾಕ್ ಪೌಡರ್ನ 1 ಲೀಟರ್ ನೀರಲ್ಲಿ ಬೆರೆಸಿ ಕುಡಿಸ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಟ್ಯಾಬ್ಲೆಟ್ ಎಲ್ಲ ತಿನ್ನಿಸಾದ್ಮೇಲೆ ಇದೊಂದು ಸ್ಪೋರ್ಲ್ಯಾಕ್ದು ಸಚೆಟ್ ಹೇಳಿದ್ದೆಲ್ಲ, ಇದು ಸ್ಟೊಮಕ್ ಬರ್ನಿಂಗ್ ಸೆನ್ಸೇಷನ್ನ ಕಡಿಮೆ ಮಾಡೋದಕ್ಕೆ, ಪ್ಲಸ್ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಪ್ಲಸ್ ಅಲ್ಸರ್ಸ್ನ ಕಡಿಮೆ ಮಾಡೋಂಥ ಒಂದು ಪವರ್ ಇದರಲ್ಲಿದೆ. ಅದೊಂಥರ ಗ್ಲೂಕೋಸ್ ಥರನೂ ವರ್ಕ್ ಮಾಡುತ್ತೆ ಬಾಡಿಯಲ್ಲಿ ಅಕ್ಕಿಗಳಿಗೆ. ಇದನ್ನು ಕಟ್ ಮಾಡಬೇಕು. ಇದನ್ನು ಇದು ಒಂದು ಸ್ಯಾಚೆಟ್ ಇರುತ್ತೆ. ಇದು ಕಟ್ ಮಾಡಿ ಕಂಪ್ಲೀಟ್ 1 ಲೀಟರ್ ನೀರಿಗೆ ಮಿಕ್ಸ್ ಮಾಡಿಬಿಡಿ. ಫುಲ್ಲು 1 ಲೀಟರ್ ನೀರು ಇಲ್ಲ ಒಂದು 500 ml ನೀರು. ಇದೇನು ಡೋಸ್ ಅಂತ ಏನೋ ಓವರ್ ಡೋಸ್ ಆಗೋದು ಆ ಥರ ಏನಿಲ್ಲ. ಇದು ಜಸ್ಟ್ ಒಂದು ಎನರ್ಜೆಟಿಕ್ ಪೌಡರ್ ಅಂತ. ಇಲ್ಲ ಇದಿಲ್ಲ ಅಂದರೆ ನೀವು Liv 52 ಆ ಥರ, ಇಲ್ಲ Liv 52 ಟ್ಯಾಬ್ಲೆಟ್ಸು, Liv 52 ಸಿರಪ್ಪು, ಡ್ರಾಪ್ಸು ಏನಿದ್ರು ಅವೆಲ್ಲ ಒಂದೊಂದು 2 ಡ್ರಾಪ್ ಕೊಟ್ಬಿಟ್ರೆ ಅಕ್ಕಿಗೆ ವೀಕ್ನೆಸ್ ಕಡಿಮೆ ಆಗುತ್ತೆ. ನೋಡಿ, ಚೆನ್ನಾಗಿ ಈಗ ಮಿಕ್ಸ್ ಮಾಡಿಕೊಂಡು ಒಂದು 20 ml ಪಟ್ಟಾಗಿ ಕುಡಿಸ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಈ ಸಿರಂಜನ್ನ ಒಂದು ಸತಿ ಕ್ಲೀನಾಗಿರೋ ನೀರು, ಇದು ಮೆಡಿಸಿನ್ ಮಿಕ್ಸ್ ಮಾಡಿರೋ ನೀರಲ್ಲಿ ಡಿಪ್ ಮಾಡಿ ಇದಕ್ಕೆ ಕುಡಿಸಿದ್ಮೇಲೆ ಮತ್ತೆ ಇದರಲ್ಲಿ ಇಡಕ್ಕೆ ಹೋಗ್ಬೇಡಿ. ಯಾಕಂದರೆ ಅದು ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. 20 ml ಇದು ಕುಡಿಸ್ತೀನಿ. ಕುಡಿಸ್ಬಿಟ್ಟು ಅಷ್ಟೇ ಈ ಸಿರನ್ನ ಸೈಡ್ಗೆ ಇಟ್ಬಿಡ್ತೀನಿ. ಇಲ್ಲ ಹಂಗೆ ಇನ್ನೂ ಒಂದು 20 ml ಕುಡಿಸ್ಬೇಕಂದ್ರೆ ನೀವು ಸಪ್ರೇಟಾಗಿ ಯಾವುದೋ ಒಂದು ಬೌಲಲ್ಲಿ ಇದ್ರದ್ದು ನೀರು ಸ್ವಲ್ಪ ಸಪ್ರೇಟಾಗಿ ಹಾಕ್ಕೊಂಡು ಅದು ಕುಡಿಸಿ ಇದೇ ನೀರನ್ನ ಚೆನ್ನಾಗಿರೋ ಅಕ್ಕಿಗೆ ಕುಡಿಸ್ಕೋಬೋದು. ಈ ರೀತಿ ಮಾಡಿದ್ರೆ ಅಕ್ಕಿಗಳು ಬೇಗ ರಿಕವರಿ ಆಗ್ತವೆ. ಆಮೇಲೆ ಫೀಡ್ ನೀವು ಬಂದುಬಿಟ್ಟು ಜಾಸ್ತಿ ಕೋಲ್ಡ್ ಆಗೋವಂಥ ಫೀಡ್ ಅಂದರೆ ಕಡಲೆಕಾಳು ಆ ರೀತಿ ಏನೋ ತಿನ್ಸೋಕೆ ಹೋಗಬೇಡಿ. ಸ್ವಲ್ಪ ಈಟಾಗಿರೋದು, ಇಲ್ಲ ರಾಗಿ ಗಂಜಿ ತಂಪದು ಹೊಟ್ಟೆಗೆ ರಾಗಿ ಗಂಜಿ ಮಾಡಿ ಕುಡಿಸ್ಕೋಬೋದು ಅಂತ ಬಂದರೆ ಅಕ್ಕಿಗಳು ಚೆನ್ನಾಗಿ ರೆಡಿ ಆಗ್ತವೆ ಫ್ರೆಂಡ್ಸ್. ಇದು ಲಾಸ್ಟಲ್ಲಿ ರೆಡಿ ಆದಮೇಲೆ ಇದ್ರದ್ದು ವೀಡಿಯೋ ಹಾಕ್ತೀನಿ ನಾನು. ಒಂದು 3 ಡೇಸ್ ಕಂಟಿನ್ಯೂಸ್ ವೀಡಿಯೋ ಮಾಡಿ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್.